ನೀನಿಲ್ಲಿ ಒಂದು ಕ್ಷಣ ಕೂಡ ನಿಲ್ಲದೆ ಹೋಗು, ನಿನ್ನ ನೋಡ್ಕೊ ಹೋಗು. ಹುಟ್ಟಿದ ಮರು ವರ್ಷದಲ್ಲಿಯೇ ಹೆತ್ತ ತಂದೆ ತಾಯಿಯನ್ನ ಕಳೆದುಕೊಂಡು ಗಂಡನೇ ದೇವರು ಅಂತ ನಿಮ್ಮ ಪಾದ ಪೂಜೆ ಮಾಡಲು ಬಂದ ಈ ಹೆಣ್ಣಿಗೆ ಈ ದಾರಿ ಬಿಟ್ಟು ಮತ್ತಾವ ದಾರಿ ತೋರಿಸ್ಬೇಕು ಅಂತ ಮಾಡಿದ್ದೀರಿ ಸ್ವಾಮಿ. ಗಂಡನ ಕಣ್ಣಲ್ಲಿ ಮಣ್ಣುಗಿ ಮಿಂಡನ ಕೈ ಹಿಡಿದ ಕುಣಿಯುವ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಪತಿಯೇ, ನನ್ನ ಪತಿಯೇ ಪರಮಾತ್ಮನೆಂದು ಪೂಜಿಸುವ ನಟನೆ ಮಾಡಿ ವಿಟ ಪುರುಷನ ಸಂಘ ಬಯಸಿದ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಗಂಡನು ಮನೆ ಬಿಟ್ಟು ಹೋದನೆಂದು ಮನೆಗೆ ಮಿಂಡನನ್ನು ಬರಮಾಡಿಕೊಂಡು ಗಂಡ ಬಂದೊಡನೆ ನಾಗರತಿ ನಾಗರತಿ ಎಂದು ಹತ್ತು ಒತ್ತಿ ಹೇಳುವ ನಿನ್ನಂತ ಮಹಾಗರತಿಗೆ ಅಷ್ಟಿಲ್ಲ ದಾರಿ. ಹೋಗು ಹೋಗು, ನೀ ಬಯಸಿದ ಮಿನ್ನ ನಡಿಗರಿಗೆ ಬಿದ್ದು ಬೇಡಿಕೋ, ನನ್ನ ಜೀವನ ಉದ್ಧಾರ ಮಾಡು, ನನ್ನ ಜೀವನ ಉದ್ಧಾರ ಮಾಡೆಂದು. ಸುಮ್ಮನೆ ಹತ್ತು ಕಲ್ಲಾಗಿ ನಿಲ್ಲಬೇಡ ಈ ಗೊಲ್ಲ ಮೂರ್ತಿ ಎದುರು. ಗೊಲ್ಲನ ಗಾರುಡಿ ಶಕ್ತಿ ಆವರಿಸಿದ ಈ ಹೆಣ್ಣಿನ ಶೀಲದ ಬಗ್ಗೆ ನಿಮಗಿನ್ನೂ ಸಂಶಯವಿದೆ ಸ್ವಾಮಿ. ಹಿಂದೆ ದುಷ್ಟ ಕೌರವರ ಕಪಟ ನಾಟಕದಿಂದ ಪಾಂಡವರು ಮಾಡಿಕೊಂಡ ಮಡದಿಯನ್ನೇ ಕಳೆದುಕೊಂಡು ಕೊನೆಗೆ ವನವಾಸವನ್ನೇ ಅನುಭವಿಸಿದರು. ನಮ್ಮ ಸಂಸಾರದಲ್ಲಿ ಆದ ಕುತಂತ್ರಕ್ಕೆ ಆ ಗೌಡರೇ ಕಾರಣ ಅಂತ ನಿಮಗಿನ್ನೂ ಅರಿವಾಗಿಲ್ವೇ ಸ್ವಾಮಿ? ಆ ದುಷ್ಟರನ್ನು ಸಂಹಾರ ಮಾಡುವುದಕ್ಕಾಗಿ ಮುರಳಿಯಹರ ಇಂದಿಲ್ಲ ನಾಳೆ ಅವತಾರ ತಾಳಿ ಬಂದೇ ಬರುತ್ತಾನೆ. ಅಲ್ಲಿಯವರೆಗೂ ನನ್ನ ಸತಿ ಅಂತ ಒಪ್ಪಿಕೊಳ್ಳಿ ಸ್ವಾಮಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಗಂಗಾ, ನನ್ನ ಕಾಲಿಗೆ ಬಿದ್ದು ನೀ ಹತ್ತು ಅಂಗಲಾಚಿ ಬೇಡಿಕೊಂಡರು ನಿನ್ನನ್ನು ಎತ್ತಿ ಹಿಡಿಯುವ ಶಕ್ತಿ ಕೂಡ ನಾನು ಕಳೆದುಕೊಂಡಿದ್ದೆ. ನಾನೀಗ ಎಲ್ಲ ಶಕ್ತಿಯನ್ನು ಕಳೆದುಕೊಂಡ ನಿರ್ಗತಿಕ. ಆಸ್ತಿ, ಅಂತಸ್ತು, ಸತಿ, ಸಂಸಾರವೆಂಬುದನ್ನೆಲ್ಲ ತೊರೆದು ಹಾಕಿ ಬರಿಗೈದಿರುವ ನನಗಿರುವುದೊಂದೇ ಆ ಶಿವನ ದಾರಿ. ಸ್ವಾಮಿ, ನೀವಿಂಥ ಮಾತನಾಡುವುದನ್ನು ಕಂಡು ನಾನು ಹೇಗೆ ಸಹಿಸಿಕೊಳ್ಳಲಿ ಸ್ವಾಮಿ? ಇಡೀ ಊರಿನಲ್ಲಿಯೇ ಭೂಮಿಯ ಮಗ ಬಡ್ಡ ರೈತನೆಂದು ನಾಮಾಂಕಿತ ಪಡೆದ ನೀವು ಈ ರೀತಿ ತಿರುಗಿ ತಿನ್ನುವುದನ್ನು ಕಂಡು ನಾನು ಹೇಗೆ ಬದುಕಲಿ ಸ್ವಾಮಿ? ನಾನು ಹೇಗೆ ಬದುಕಲಿ? ಅಂದು ನೀವೇ ನನಗೆ ಒಂದು ಮಾತು ಹೇಳಿರಲಿಲ್ಲವೇ? ಈ ಸಮಾಜದ ಕೆಟ್ಟ ನುಡಿಗಳಿಗೆ ಕಿವಿಗೊಡದೆ ದಿಟ್ಟವಾಗಿ ಸಂಸಾರ ಸಾಗಿಸಬೇಕು ಅಂತ ನೀವೇ ನನಗೆ ಹೇಳಿರಲಿಲ್ಲವೇ? ದಯವಿಟ್ಟು ಮಾತಾಡಿ ಸ್ವಾಮಿ. ಮತ್ತೆ ನನ್ನನ್ನು ಮುಟ್ಟಿ ಕಟ್ಟಿಸಬೇಡ. ಕೆಟ್ಟ ಸೂಳೆ ಎಂಬ ಗೋಪುರವನ್ನು ಅಯ್ಯೋ ದೇವ್ರೆ, ಕೊನೆಗೂ ನನ್ನಪ್ಪಳನ್ನೇ ಬಿಟ್ಟು ಹೋಗಿ ಬಿಟ್ರಲ್ಲ ಸ್ವಾಮಿ. ನಿಂತ್ಕೊಳ್ಳಿ ಸ್ವಾಮಿ, ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ. ಹೇ ಶ್ರೀಹರಿಯೇ, ಗಂಡನಿಗೆ ಬೇಡವಾದ ಈ ಹೆಣ್ಣಿನ ಬಾಳು ಕೋಚೆ ಹೊಂಡಕ್ಕಿಂತಲೂ ಕೀಳಾಗಿ ಹೋಯ್ತು ಈ ನನ್ನ ಸಂಸಾರ. ಹಿಂದೆ ದ್ರೌಪದಿಯ ಮಾನ ಹೋಗುವಾಗ ಶ್ರೀ ಕೃಷ್ಣನಾಗಿ ಬಂದು ಕಾಪಾಡಿದಂತೆ ನೀನಿಂದು ಬರಬಾರದೆ. ಆ ಹಿರಣ್ಯಕಶಿಪುವಿನ ಸಂಹಾರಕ್ಕಾಗಿ ನರಸಿಂಹನಾಗಿ ಬಂದಂತೆ ನೀನಿಂದು ಬರಬಾರದೆ ತಂದೆ. ಆ ಚಂಡ ಮುಂಡರ ವೃಂದವನ್ನು ಸಂಹರಿಸುವುದಕ್ಕಾಗಿ ಮೋಹಿನಿ ಅವತಾರವನ್ನು ತಾಳಿದ್ದಲ್ಲದೆ ಚಂಡಿ ಚಾಮುಂಡಿಯಾಗಿ ಬಂದಂತೆ ಇಂದು ಆ ಗೌಡ ನಾಗ ಕಾಳರ ಸಂಹಾರಕ್ಕಾಗಿ ನೀನಿಂದ ಅವತರಿಸಿ ಬರಬಾರದೆ ಶ್ರೀಹರಿಯೇ, ನೀನಿಂದ ಅವತರಿಸಿ ಬರಬಾರದೆ. ಬೇಗನೆ ಬಂದು ನಮ್ಮ ಸಂಸಾರವನ್ನು ರಕ್ಷಣೆ ಮಾಡು ತಂದೆ, ನಮ್ಮ ಸಂಸಾರವನ್ನು ರಕ್ಷಣೆ ಮಾಡು. ಮಾಡಬಾದ್ರಿ ಇಂತ ಸಂಸಾರ ನೌಕರಿ. ರಾತ್ರಿ ಹಗಲಿ ಬರೀ ಇವ್ರ ಗಾಡಿ ಕಂಟಾನ ನೋಡುದಾತು ನನ್ನ ಬಾಳೆ. ಚೆನ್ನಿ ಮಕ ಅನ್ನೋದು ಸುಂದರ ಲೋಕ ಅಪ್ಸರನ್ನ ನೋಡಿದಂಗ ಆಗಕತ್ತೈತಿ.
ಕೈ ಹಿಡಿದು ನನ್ನ ಜೀವನ ಏನು ಸಾಕಾಗ್ಲಿಲ್ಲ. ಹಾಳಾಗ ಹತ್ತಿ ಬಿತ್ತು ಹೋತು. ಏಯ್, ನಾನು ಹೂವಿನ ವ್ಯಾಪಾರ ಮಾಡಬೇಕ್ರಿ ಎಂತ ಚಂದ ಆರಾಮಿದ್ದೆ. ನಿನ್ನ ಸಲುವಾಗಿ ಚಿಂತೆ ಮಾಡಿ ಸೊರಗಿ ಸಣ್ಣಾಗಿ ಸತ್ತು ಹೋಗ್ಬಿಟ್ಟೆ ನಾನು. ಏನ್ ಚೆನ್ನಿ, ಏನ್ ಕೊಡುದು? ಎಲ್ಲಾ ನಿಮ್ಮ ಅಪ್ಪನ ಕೈಯಾಗ ಕೊಟ್ಟು ಬಂದಿನ್ ನೋಡು. ನಾನ್ ಇರ್ಬೇಕಾರೆ ಇನ್ನೊಬ್ಬ ಕೈಗೆ ಹೆಂಗ ಕೊಟ್ಟು ಬಂದಿ? ಏ ಮುಳ, ಯಾರಿಗೇನು ಕೊಡಂದಿ? ನಾನು ನಿಮ್ ಮನಿಗ್ ಹೋಗಿದ್ನಿ. ನಿಮ್ಮ ಅಪ್ಪ ಚುಮಣಿ ಕಳ್ದಿದ್ದ. ಮನಿ ಎಲ್ಲಾ ಕಾತ್ಲ. ಅವ್ ಅದಾನೋ ಇಲ್ಲೋ ಅಂತ ತಿಳ್ಕೊಂಡ ಇಲ್ಲೇ ಹೊರಗಡೆ ಯಾರೋ ಕುಂತಿದ್ರು. ಕೈಯಾಗ ಅಕ್ಕಿ, ಬ್ಯಾಳಿ, ಗೋಧಿ, ಸಕ್ರಿ ಇನ್ನು ಏನೇನೋ. ಏ ಚನ್ನ, ಗಂಡ ಬಾಳೆ ದಿಂಡ ಅಲ್ಲ. ನಿನ್ನ ಕಡ್ಲಿ ಬೇಳಿ ತೊಗರಿ ಬೇಳಿ ತಗೊಂಡೆ ನನ್ನ ಹಣಿಗೆ ಬಡ್ಕೊಳ್ಳಿ. ಏ ನಾನು ಕೊಡಬಾ. ಏನ್ ಕೊಡುದು ಚೆನ್ನಿ? ಎಲ್ಲಾ ಕೊಟ್ಟು ಬಂದಿನ್ ನೋಡು. ಅಲ್ಲ ಚೆನ್ನಿ, ನಿನಗ ಕೊಡುದ್ರ ಸಲುವಾಗಿನ ಗದಗ, ಬೆಟಗೇರಿ, ಅಣ್ಣಿಗೇರಿ, ಬೆಂಡಿಗೇರಿ ಎಲ್ಲಾ ಅಡ್ಡಾಡಿ ಬಂಗಾರಕ್ಕ ಕೂಡ್ಸು ಹೊರಗಾಗಿ ಬಂದಿನ ಬಾರೇ ನನ್ನ ಮುದ್ದಿನ ರಾಣಿ. ಯವ್ವಾ, ಬಂಗಾರ ಬೆಳ್ಳಿ ಕೊಡುವಂತ ಮಿಂಚಿನಂತ ನನ್ನ ಚೆನ್ನ. ಹಾಗಾದ್ರೆ ಬಾರು, ನನ್ನ ಮೈಕೈ ಹಿಡಿದು ಹಾಡಿ ಕುಣಿವ. ಹಾಗಾದರೆ ನೀಟಾಗಿ ಬಂದು ಹಾಡಿ ಅಪ್ಪೇ ನನ್ನ ಮನ. ನಮ್ಮೂರ ಜಾತ್ರೆಗ ನೀ ಹೊಂಟಿದ ಮಂದ್ಯಾಗ, ನಮ್ಮೂರ ಜಾತ್ರೆಗ ನೀ ಹೊಂಟಿದ ಮಂದ್ಯಾಗ. ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ. ನಮ್ಮೂರ ಜಾತ್ರೆಗ ನೀ ಹೊಂಟಿದ ಮಂದ್ಯಾಗ. ಮಲ್ಲಿಗೆ ಹೂವ ನನ್ನ ಮನಸ್ಸ ನಿನ್ನ ಮ್ಯಾಲ ಆಗೈತಿ ದೂರ. ನನ್ನ ನೋಡಿ ನಾಚುತ್ತಿ ಸರಿಬ್ಯಾಡ ದೂರ, ನೀ ಸರಿಬ್ಯಾಡ ದೂರ. ನಮ್ಮೂರ ಜಾತ್ರೆಗ ನೀ ಹೊಂಟಿದ ಮಂದ್ಯಾಗ, ಕಲ್ಲೂರ ಜಾತ್ರೆಗ ನೀ ಹೊಂಟಿದ ಮಂದ್ಯಾಗ. ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ. ಯಾಕೆ ನಕ್ಕಿ ನಮ್ಮ ಓಣಿ ಸಂದ್ರಿಯೊಳಗ ನಿನ್ನ ಸುತ್ತಿ. ಹುಡುಗ ಸಂದ್ರಿಯೊಳಗ ಹುಡುಗ ನಮ್ಮೂರ ಜಾತ್ರೆಗ ನೀ ಹೊಂಟಿದ ಮಂದ್ಯಾಗ, ನಮ್ಮೂರ ಜಾತ್ರೆಗ ನೀ ಹೊಂಟಿದ. ತದ್ವಾ ಬಂದ್ಬಿಡ್ತೀವಿ ಬೆಳಗಾವಿ ಮುಂಜಾನೆ. ನಮ್ಮಪ್ಪ ಇತ್ತಾಗ ಬಂದ, ನೀ ಸ್ವಲ್ಪ ಮರಿಯಾಗ. ಅವನು ಸುಳ್ಳಪ್ಪಳ ಏನಾರ ಹೇಳಿ ನಾ ಓಡ್ ಬರ್ತೀನಿ. ಬಂದ ಏನ್ ಬೇಕು? ಬಾಯ್ ಬಿಟ್ಟು ಬಡ ಬಡ ಹೇಳುವ ನಿಮ್ಮ ಅವನ. ತಗೋ, ನನಗ್ ಬೇಕಂದ್ರ ಬೇಕ. ಏನ್ ಬೇಕವ್ವ? ಬಾಯ್ ಬಿಟ್ಟು ಬಡ ಬಡ ಹೇಳ. ಬಾವು ಬೇಕು, ಚಾಯ್ಸ್ ಬೇಕು, ಗೆಜ್ಜಿ ಗೂಟ್ ಬೇಕು, ಹಿಂದ ಏನ ವಾವ್ ಬೇಕು, ಏನ್ ಬೇಕು? ಬಡ ಬಡ ಬಾಯ್ ಬಿಟ್ಟು ಹೇಳುವ ನಿಮ್ಮ ಅವನ. ಅಯ್ಯನಿನ ಪಾವುಗಷ್ಟು ಬೆಂಕಿ ಹಚ್ಚಲೆ.
ನಿಮ್ಮ ಬಂದು ಇನ್ನು ಕೇಳ್ತಿಲ್ಲ ಗಂಡ ಬೇಕಂತ ಹೇಳಿ ನಾನು ಹೊರಗೆ ಗೆಳತಿಯರು ಮದುವೆಯಾಗಿ 4-5 ಮಕ್ಕಳು ಹಡ್ದಾರ. ನಾ ಯಾವಾಗ ಹಡಿಬೇಕು? ಬೇಕಾ ಈಗ ಯವ್ವ ನನ್ನ ಮಗಳ ನಿನ್ ಹಾಡ್ದದ್ದು ನನ್ ತೆಪ್ಪಾಗೈತ್ಯ. ಈ ತಲ್ಲೂರು ಊರಾಗ ಕಿಮ್ಮತ್ ಕೆಳಕ್ ಹೋಗ್ಬೇಡ. ಈ ನಿನಗ ಗಂಡ ಬೇಕಂತಾರ ನೀ ಇಷ್ಟ ಮಂದಿ ಕುಂತ ಚಲೋ ಒಂದು ಹುಡುಗನ್ ನೋಡಿ ಕ್ಯಾಸ ಬಾಯಿ ಕಟ್ಟಿ ಮಾನಿಂಗ್ ಅದಾನು ಅವ್ನ ಮುಂದೆ ಚಂದಾಗಿ ಕುಂಡ್ರ ನಡಿಯವ್ವ ನಡಿಯ. ಈಗ ನಾ ಮನಿಗೆ ಹೋಗ್ತೀನಿ. ಸರಳ ನನ್ನ ಗಂಡನ ಹುಡುಕಿ ಮದುವೆ ಮಾಡಿದ್ರೆ ನನ್ನ ಕೈಯಾಗ ಕುಳಿತಿ ಎಲ್ಲ ನಿನ್ನ ಕುದಿಗೆ ಬಾಯಿ ಕಟ್ಟಿ ಮಾನಿಂಗಪ್ಪ ಅದಾರ ಅಂತ ಹೇಳತ್ತನ ಮತ್ತ ಯಾರಮ್ಮ ಮಾಲಿಂಗಪ್ಪ? ಮನ್ಯಾಗ ಕುಂತ ನಡಿ ಅವ್ನ ಮುಂದೆ ಚಂದಾಗಿ ಕುಂಡ್ರ ನಡಿಯ. ಅವನು ಮುಂದೆ ಕುಂದ್ರಾಗ ನನ್ನ ಮದುವೆ ಮಾಡ್ತೀನಿ. ಹ್ಞೂ ನಿಮ್ಮ ಅವನ ಮತ್ತೇನು ಯಾರ ಮುಂದೆ ಕುಂಡ್ರಬೇಕಂತೀಯ? ಅಗ್ದಿ ಸೂಪರ್ ಹಿಟ್ ಸಿನಿಮಾ ಹೀರೋ ದರ್ಶನ್ ಇದ್ದಂಗ ನಾವು ಬಾಯಿ ಕಟ್ಟಿ ಮಾನಿಂಗಪ್ಪ ಅಂದ್ರ ಎಲ್ಲರಿಗೂ ಹೋಲಿಸಿದ್ಲಿ ದರ್ಶನ್ ಹೋಲಿಸಿದ್ರೆ ಯವ್ವ ನಾನು ನೀನು ಲಗ್ನ ಆದ ನಾನು ಸಾಯಿಸೋತಿ ಅಟ್ಟೋತನ ಸಾಯಿಸಕ್ ಹೋಗ್ಬೇಡ. ನಡಿಯೋ ನಿಮ್ಮ ಅವನು ನಡಿಯ. ನಿನ್ನಂತ ಅಪ್ಪ ಇಲ್ಲ, ನನ್ನಂತ ಮಗಳು ಇಲ್ಲ, ನಿನ್ನಂತ ಅಪ್ಪ ಇಲ್ಲ, ನನ್ನಂತ ಮಗಳು ಇಲ್ಲ. ನಡಿಯವ್ವ ನಡಿಯ. ಎಷ್ಟ್ ನೋಡ್ರಿ ಈಗಿನ ಹುಡುಗಿಯಾರಿಗೆ ಗಂಡ ಅಂದ್ರೆ ಎಷ್ಟು ಹೊರಪ. ತಂದೆಗಾದ್ರು ಗಂಡನ್ ತೊಡಿ ಮ್ಯಾಲ ಮಲಗಿದ್ರು ಅಷ್ಟ ಆನಂದ. ನಾವು ಬಾಯಿ ಕಟ್ಟಿ ಮಾನಿಂಗಪ್ಪನ ಲಗ್ನ ಇದ ಕಲಾಮೇಶ್ವರ ಜಾತ್ರೆ ಮಾಡಕ್ ಹೋಗಿ ಬರ್ತೇವ್ರಿ. ಬದುಕಿಲ್ಲ ಕಣ್ಣೀರೇ ಬಾಳೆಲ್ಲ ಕಾರ್ ಹೋಗಿಲೇ ಬದುಕಿಲ್ಲ ಕಣ್ಣೀರೇ ಆಶೆಗೂ ಕೊನೆಯಿಲ್ಲವೇ ಈ ನಿನ್ನಯ ಕಲ್ಲಾಟಕ್ಕೆ ನಾನೇ ದೊರೆತಿದೆ ಬಾಳೆಲ್ಲ ಕಾರ್ ಹೋಗಿಲೇ ಬದುಕಿಲ್ಲ ಕಣ್ಣೀರೇ ಬಾಳೆಲ್ಲ ಕಾರ್ ಹೋಗಿಲೇ ಬದುಕಿಲ್ಲ ಕಣ್ಣೀರೇ. ತಂದೆ ಚಂದ್ರಕೇತು ತಾಯಿ ಸತ್ತರು ತಂದೆಯಾಗಿ ನೀನೇ ತಾಯಿಯಾಗಿ ಹಾಲು ಉಡಿಸಿ ಬೆಳೆಸಿ ಕೊನೆಗೆ ನೀನು ಕೊಲೆಯಾಗಿ ಹೋದಿಯ ತಂದೆ, ಕೊಲೆಯಾಗಿ ಹೋದಿಯ. ತಂದೆ ಸತ್ತರು ಆದ ನಂತರ ನಮ್ಮ ನಂಬಿಕೆಯಿಂದ ಕುಂಬಳವೇಣಿಯ ಮಗನಾದ ಶಕ್ತಿಯ ಕೈ ಹಿಡಿದೆ. ಈಗ ಅಣ್ಣನೂ ಇಲ್ಲ, ತಂದೆಯೂ ಇಲ್ಲ. ಅಣ್ಣನ ನಂಬಿಕೆಯಿಂದ ನಾನು ನಂಬಿ ಕಾಲ ಕಳೆದೆ. ಈಗ ಮಾವನೂ ಇಲ್ಲ, ಅಣ್ಣನೂ ಇಲ್ಲ, ನನ್ನ ಗಂಡ ಸೆರೆಮನೆಗೆ ಹೋದ ಅಂದಾಗ ಎಂತ ಕಾಲ ಕಳೆಯಬೇಕು ತಂದೆ ಈ ರೀತಿ ಕಟ್ಟಿಗೆಯನ್ನು ಮಾರಿ. ಏಕದಲ್ಲಿ ನನಗೆ ಗೊತ್ತಿಲ್ಲದೆ ನನ್ನ ತೋಟದಲ್ಲಿ ಗರಿ ಬಿಚ್ಚಿ ಹಾಡಿ ಕುಳಿತಿದ್ದಲೇ ನಾ ಬಯಸಿದ ನವಿಲು. ಈ ನವಿಲಿನ ನಡಿಗೆಯನ್ನು ಕಂಡು ಗಿಡುಗ ಕೂಡ ಹಾಡಿ ಬಾಯಿ ಬರುತ್ತದೆ. ಗರಿಗೆದಿರಿದಾಗ ಗರಿಯೊಳಗೆ ಇವಳ ರೂಪದ ಬಣ್ಣ ವರ್ಣಾಕಾರ ಸುತ್ತಿ ಮುತ್ತಿಗೆ ಹಾಕಿದೆ ಕಾಳ ನನ್ನ ಸ್ಮೃತಿ ಪಟಲದಲ್ಲಿ. ನೀನು ಸ್ವಲ್ಪ ಮರೆಯಾಗಿ ನಿಲ್ಲು. ನಾನು ಈ ಹರೆಯದ ಹುಡುಗಿಯ ಬಾಲ್ಯ ಸುಖ ತೀರಿಸಿಕೊಂಡೇ ಬರ್ತೀನಿ. ಸುಖ ಪಡಬೇಕೆಂದು ಹೋದ ನಿಮಗೆ ಈ ಹಕ್ಕಿ ದಕ್ಕದಿದ್ದರೆ ಶಿಕಾರಿ ಬೇಟೆ ಆಡಲಿಕ್ಕೆ ಕಾಳ ಇದ್ದಾನೆ. ಬೇಗ ಕೂಗಿ ಕರೆಯಿರಿ, ಇಲ್ಲೇ ಕೂತಿರ್ತಾರೆ. ಯಮುನಾ, ಶ್ರೀಮಂತರು ಬನ್ನಿ, ಏನ್ ಕೆಲಸ? ಮಹತ್ವದ ಕೆಲಸವಿದೆ ಯಮುನಾ. ಬಿಸಿಲಿಗೆ ಬಾಯಾರಿ ಬಂದ ಈ ರಸಗಣಿಗ ಪ್ರೀತಿಯಲ್ಲದೆ ಅಂಚಿನಂತೆ ತುಂಬಿ ಹೊರ ಸೂಸುವ ನಿನ್ನ ಬಾವಿಯಿಂದ ನೀರು ಕುಡಿದು ಹೋಗಬೇಕೆಂಬ ಆಶೆಯಿಂದ ಓಡೋಡಿ ಬಂದೆ ಅಷ್ಟೇ. ನೀವು ಆಸೆ ಇಟ್ಕೊಂಡ್ರೆ ಈ ಹೂ ಬಾವಿ ಬಣ್ಣದ ಅಡಿಗೆ ಇರಿಸಿ ಪೂಜಿಸಬೇಕೆಂದಿರುವ ಹೂ ಎಂದು ತೆಗೆದುಕೊಳ್ಳಿ. ಮಾಡಿ ತೋರಿಸಬೇಕೆಂದು ಎಡೆ ಬಿಚ್ಚಿ ಓಡೋಡಿ ಬಂದಿರುವೆ ಯಮುನಾ.
ನೀ ಇದ್ದ ಸ್ಥಳವನ್ನು ನೋಡಿ ಸುಮ್ಮನೆ ನನ್ನ ಮಾತಿಗೆ ನೀನು ಒಪ್ಪಿದ್ದರೆ ಈ ನಿನ್ನ ಗುಲಾಬಿ ಅಂತಿರುವ ಈ ನಿನ್ನ ಗಲ್ಲಕ್ಕೆ ಈ ಮಿಡಿನಾಗರ ಕಚ್ಚಿ ವಿಷ ಜ್ವಾಲೆಯ ಕುಸುಮ ಲೇಪನ ಬಾಳನು ಎಚ್ಚರ. ಅಷ್ಟೊಂದು ಸುಲಭವಲ್ಲ ಶ್ರೀಮಂತರೇ ನೀವು ಮಾಡಿದ ಮಾತು. ಪತಿ ಪರಮಾತ್ಮನನ್ನು ಪವಿತ್ರದಲ್ಲಿ ತುಂಬಿ ನಿಂತಿರುವ ಈ ಹೆಣ್ಣಿಗೆ ಈ ಮಿಡಿನಾಗರ ಏನೋ ಮಾಡಲಾರದೆಂದು ತಿಳ್ಕೋ. ಎಚ್ಚರ. ಲೇ ನಡೆಯ ಎಚ್ಚರ ಹೇಳುವ ಹುಚ್ಚಿ, ನಿಮ್ಮಪ್ಪನು ನಿನ್ನಂತೆ ಹಾರಾಡಿ ಕೊಲೆಯಾಗಿ ಸತ್ತು ಹೋದ ಯಾರೋ ಕೈಯಲ್ಲಿ. ಈ ಗೌಡನ ಸಿರ ಕಡಿಯಬೇಕೆಂದ ಆ ನಿನ್ನ ಗಂಡ ಬಂಡನಾಗಿ ಜೈಲು ಸೇರಿದ. ನನ್ನ ಕೈಯಲ್ಲಿ ರೈತರ ರೂವಾರಿಯಾಗಿ ಬೆಳೆದು ನನ್ನೆದುರು ಹಾಕಿಕೊಂಡ ನಿನ್ನ ಮಾವ ದೂರವಾಯ್ದ. ಮಾವನಿಂದ ಮನೆ ಬಿಟ್ಟ ಹೊರ ಬಂದ ನೀನ್ಯಾವ ಗರತೆ. ಈಗ ನನ್ನ ಗಂಡನೆ ದೇವರೆಂದು ಚೆಂಡು ತಿರಿ ಮಾತನಾಡಿದರೆ ಬಂಡೆಗೆಟ್ಟ ಸೂಳೆಯಾಗಲು ಈ ಸಮಾಜದಲ್ಲಿ. ನಿನ್ನ ಕೈಯಲ್ಲಿ ಬಂಡೆಗೆಟ್ಟ ಸೂಳೆ ಆಗಲಿಕ್ಕೆ ಚಂದ್ರ ಹೆಂಡತಿಯಲ್ಲ ಈ ಯಮುನಾ. ಹಿಂಡು ಕುಡಿ ಹಾಲು ಕುಡಿದು ಶಕ್ತಿಯ ಹೆಂಡತಿ ನಾನು. ಅದನ್ನೆಲ್ಲ ಲೆಕ್ಕಿಸಿದೆ ನೀನು ಕಚ್ಚೆ ತೀರ ನಿನ್ನ ಮುಂದೆ ಇಟ್ಟಿದ್ದಾದ್ರೆ ನಿನ್ನ ಚೆಂಡು ತುಂಡಾಗುವುದರಲ್ಲಿ ಸಂದೇಹವೇ ಇಲ್ಲ. ಗುಂಡರ ಗಂಡ ನೆನೆಸಿಕೊಂಡಿರುವ ಈ ರುದ್ರೇಗೌಡನ ಚೆಂಡಿಗೆ ಕೈ ಹಾಕಲು ನಿನಗೂ ಸಾಧ್ಯವಿಲ್ಲ, ನಿನ್ನ ಪುಂಡ ಗಂಡನಿಗೂ ಸಾಧ್ಯವಿಲ್ಲ. 16,000 ಹೆಂಡತಿನ ಆಳುವ ಕೃಷ್ಣನಂತೆ 100 ಜಾತಿಯ ಹೆಣ್ಣವರಾಗನು ಈ ರುದ್ರೇಗೌಡ. ಕಂಡಿಟ್ಟ ಹೆಣ್ಣಿನ ಸೀರೆ ಕೆಡಿಸಿದವನು ಬಿಟ್ಟವನಲ್ಲ ಈ ಛಲದಂತ ಮಲ್ಲ. ಸೊಮ್ಮನೆ ಹಠ ಹಿಡಿಯಬೇಡ, ಹಠ ಹಿಡಿದು ದುಡ್ಡಿಕ್ಕಾರ ಬೇಡ. ನನ್ನ ಕೈಯಲ್ಲಿ ಒಲಿದರೆ ನಾನು ರುದ್ರೇಗೌಡ, ಒಲೆಯದಿದ್ದರೆ ಭದ್ರೇಗೌಡ ಉಳಿಬಾರಿಸಿ ನಿನ್ನದೆ. ಮಾತಾಡೋ ಚಾಂಡಾಲ, ನಿನಗೆ ಯಾರು ಅಕ್ಕ ತಂಗಿರ್ಲಿಲ್ವೇನೋ? ಮಗಂತರ ನನ್ನ ಮೇಲೆ ಕೈ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ಲ ನೀನು ಹೇಸಿ ಜನ್ಮಕ್ಕೆ. ಮಗಳು ಯಮುಡ ಸೃಷ್ಟಿಗೆ ನಿರ್ಮಿಸಿದ ಬ್ರಹ್ಮ ತನ್ನ ಮಗಳಾದ ಸರಸ್ವತಿನೇಕೆ ಮದುವೆ ಮಾಡಿಕೊಂಡ. 14 ಲೋಕಕ್ಕೆ ವ್ಯಾಪಿಸಿಕೊಂಡ ಆ ಜಗನ್ಮತೆ ಹರಿಹರ ಬ್ರಹ್ಮಾದಿಗಳನ್ನು ತೊಟ್ಟಿಲೆಲ್ಲ ಹಾಕಿ ಕೂಗಿ ಮಥುರ ಮೈಸೂರು ಏಕೆ ಮದುವೆ ಮಾಡಿಕೊಂಡಳು. ಅಂದಾಗ ಯಕಸ್ಯತ ನೀನೊಂದು ನನ್ನ ನರಪೇತಿಯನ್ನು ಈ ಗೌಡನ ಕೈ ಹಿಡೋದೆನ್ನುವ ಆ ಬಾಣನ ಮುದುವ ಸಿಕ್ಕ ಸಿಕ್ಕ ಪರಿಸರ ಹೆಣ್ಣಿಗೆ ಕೈ ಮಾಡಿ ಕರಂತೆ ಈ ಗಂಡುಳ ಕಣ್ಣಿಗೆ ಕೈ ಮಾಡಲು ಬಂದಿದ್ದೆ ನಿಜವಾದ್ರೆ ನೀನು ನೆತ್ತಿಗೆ ಕಾವಲು ಬಿಟ್ಟು ಕೆಳಗಿಸೋರು ಈ ನಿಜ ಗರತಿ ಭಾರತಿ ಎಲೆ ಭಾರತೀಯ ಭಾರತೀಯ ಮಗಳೇ, ನೀನೆಷ್ಟು ಪ್ರತಿರೋಧ ಧರ್ಮದಲ್ಲಿ ಬಾಳಿ ಬೇಗೆ ಎಂಬುದು ಬಿಚ್ಚಿ ತೋರಿಸಬೇಡ ನನ್ನ ಮುಂದೆ. ಗಂಡು ಜೈಲಿಗೆ ಹೋದನೊಂದು ಮಿಂಡನನ್ನು ಮನೆ ಕರೆಸಿ ಗಂಡ ಬಿಟ್ಟ ಕೈಯಾಳಂತೆ ಮಿಂಡನಿಗೆ ದೇಹ ಸುಖ ಉರಿಬರಿಸು. ಮಾವನಿಂದ ಮನೆ ಬಿಟ್ಟ ಹೊರ ಬಂದ ನೀನ್ ಯಾವ ಗರ್ತಿ? ನಾನು ಒಬ್ಬ ದೊಡ್ಡ ರೈತನ ಹೆಂಡತಿ ಎಂದು ಗಂಡನಿಂದ ಸಿಕ್ಕಂತೆ ಸಾಲ ಮಾಡಿಸಿ ಅವನನ್ನು ಕಣ್ಣು ಕಿರಿಸಿ ಮೆರೆಯುವ ನಿನ್ನಕ್ಕ ಅವಳೇ ಗರ್ತಿ. ಎಲ್ಲೋ ಗೌಡ ಮಾಡು ಎಲ್ಲ ಹೀನ ಬಿದ್ದನ್ನು ನೀ ಮಾಡಿ ಮತ್ತೆ ನನ್ನ ಉರಿಯ ಹೊಟ್ಟೆಗೆ ಕೊಳ್ಳಿ ಇಟ್ಟು ಮಾತಲು ಬಂದಿದ್ದ ನಿಜವಾದ್ರೆ ಹೊರತು ಮೆಟ್ಟಿಲು ಹೊಡೆಯಬೇಕಾದೀತು ಎಚ್ಚರ. ಎಲೆ ಚುಟ್ಟಲ ಬಾಲಿಯ ಜುಟ್ಟಿಯ ಮಣಿ ಪರಶಿವನು ನನ್ನ ಕಾಲು ಕೈ ಹಾಕಿ ಮೆಟ್ಟಿಸಿದ ಈ ಕೆಟ್ಟ ರುದ್ರೇಗೌಡನಿಗೆ ಮೆಟ್ಟನ್ನೆತ್ತಿದ ಕೆಟ್ಟ ಸೂಳೆ. ನೀನೀಗ ನನ್ನ ಕೈಯಲ್ಲಿ ಸಿಕ್ಕು ಬಿದ್ದಿರುವ ಬೇಟೆ. ಸುಮ್ಮನೆ ಹಠ ಹಿಡಿಯಬೇಡ, ಹಠ ಹಿಡಿದು ದುಃಖಕ್ಕೀಡಾಗಬೇಡ. ಉಣಬಡಿಸಿ ನಿನ್ನ ದೇಹದ ಸುಖವನ್ನು ದಯವಿಟ್ಟು ಈ ಹಠವನ್ನು ಮಾತ್ರ ಹಿಡಿಯಬೇಡಿ. ನೀವು ಕೈ ಮುಗಿದು ಬೇಡಿಕೊಳ್ತೀನಿ. ಗಂಡನ ಪೂಜೆಗೆ ತುಂಬಿದ ಈ ಕೊರ ಮಾತ್ರ ಹೊಡೆಯಬೇಡಿ. ಬೇಕಾದ್ರೆ ನಿಮ್ಮ ಕಾಲಿಗೆ ನೀನು ಎಷ್ಟು ಬಿಕ್ಕಿ ಬಿಕ್ಕಿ ಎಷ್ಟು ಕಣ್ಣೀರಿಟ್ಟರು ಕೈ ಬಿಡಲಾರ ಈ ರುದ್ರೇಗೌಡ. ಸುಮ್ಮನೆ ನನ್ನನ್ನು ಒಪ್ಪಿಕೊಂಡು ನೀನು ಸೇರಿದೆ ಅಂದ್ರೆ ಈ ಶ್ರೀಮಂತನ ಸತಿಯಾಗಿ ಬಾಳವಿ ಈ ಸಮಾಜದಲ್ಲಿ. ನೀವು ತೋರಿಸೋ ಈ ನಿನ್ನ ಶ್ರೀಮಂತಿಕೆ ಕೇವಲ ನಾನು ಮೆಟ್ಟಿ ಬಿಟ್ಟ ಹೊರಕು ಚಪ್ಪಲಿ ಸಮಾನ.
ಬಯಸಿದ್ರೆ ಎದ್ದು ಬಂದು ಎಲೆಗೊಳ್ಳಿದ್ದಾರೆ ಈ ಸಮಾಜದ ವೀರ ಗೆಳತಿಯರು. ಸಮಾಜ ಇದು ಒಂದು ಮೂರ್ಖ ಸಮಾಜ ಯಮುಡ, ಇದು ಒಂದು ಮೂರ್ಖ ಸಮಾಜ. ಸಭೆಯೊಳಗೆ ದುಶ್ಯಾಸನ ದ್ರೌಪದಿಯನ್ನು ಸೇರಿರುವಾಗ ಶೀರಿಯನ್ನು ಸೆಳೆಯುವಾಗ ಏಕೆ ಮೂಕಾಗಿ ನಿಂತಿದ್ದು ಈಗಿನ ಸಮಾಜದ ಜನ. ಆ ಭಾನುಮತಿಯ ಗಲ್ಲಕ್ಕೆ ಚಿತ್ರಸೇನ ತನ್ನ ದಂತದಿಂದ ಗಲ್ಲಕ್ಕೆ ಮುದ್ರಿಸುವಾಗ ಏಕೆ ಮೂಕಾಗಿ ನಿಂತಿದ್ದು ಈ ನಿನ್ನ ಸಮಾಜದ ಜನ. ಆ ಸೀತೆಯನ್ನು ರಾವಣ ವೇಷ ಬದಲಾಯಿಸಿಕೊಂಡು ಹೊಂಟು ಒಯ್ಯುವಾಗ ಏಕೆ ಮೂಕಾಗಿ ನಿಂತಿತು ಈ ನಿನ್ನ ಸಮಾಜದ ಜನ. ವೀರ ಶೂರ ಸಿಂಧೂರ ಲಕ್ಷ್ಮಣ ತಂಗಿಯನ್ನು ಮೌಡ ಗೌಡ ಹೊತ್ತುಕೊಂಡು ಸೀಲೆ ಕೆಟ್ಟಾಗ ಎಲ್ಲ ಹಾಳಾಗಿ ಹೋಗಿತ್ತು ಈ ನಿನ್ನ ಸಮಾಜದ ಜನ. ಆದರೆ ನಿನ್ನ ಶೀಲ ಕಿಲ್ಲಲಿಕ್ಕೆ ಯಾರ್ದು ಭಯವಿಲ್ಲ. ಈ ಹುಲರಾಣಿದ ಉಣಬಡಿಸುವಿರದೆ ಇಂದಿನ ಗರ್ಭದ ಸಿಲಕ್ಕೆ ಕೈ ಹಾಕಿದ ಆ ಭಾಂಡ ಚಂಡ ಕರೆದು ಅಗ್ನಿಕುಂಡದಲ್ಲಿ ಹಾಕಿದ ನೆನಪಿಲ್ಲವೇನೋ ನಾಳೆ ನನಗೆ ಬಂದೊಳಗಿದೆ ಅಗ್ನಿಕುಂಡದ ಮೇಲೆ ಎಲೆ ಹಾದರದ ಹೆಣ್ಣೆ ರೋಷದಿಂದ ಕಾಣಿಸಿಕೊಂಡ ಈ ಹುಳರಾಯ ನಿನ್ನ ಮೇಲೆ ಎಗರಿ ಹೇರದೆ ಬಿಡಲಾರ ಈ ನಿನ್ನ ಮೃದು ತುಂಬಿದ ಮೃದು ಶೀಲವನ್ನು ಹೇಗೆ ಹೇಳಿದನಿ. ಇವಳನ್ನು ಕರೆದುಕೊಂಡು ಬಾ ಆ ಗುಡ್ಡದ ದಾರಿಗೆ. ಶಕ್ತಿ ಇಂದು ಸಿಕ್ಕಿತು ನನಗೆ ಮುಕ್ತಿ. ರೈತರಿಂದ ಹೊರಬಂದ ಚೀರಾಡಿ ನನಗೆ ಎದುರಾಗಿ ನಿಂತಿರುವಲ್ಲ ಮಗನ. ಆ ಸೇಡಿನ ಕಿಡಿಯೊಂದು ಶೀಳಿ ಹಾಕಿತು ಆ ನಿನ್ನ ಹೆಂಡತಿಯ ಶೀಲವನ್ನು. ಶಕ್ತಿ ಗಂಡು ಎಂದು ಹೇಳಿಕೊಳ್ಳುವ ಗಂಡದ ನಿನ್ನಲ್ಲಿದ್ದರೆ ಮುರಳಿ ಪಡೆದುಕೊಳ್ಳೆ ಆ ನಿನ್ನ ಹೆಂಡತಿಯ ಶೀಲವನ್ನು. ಗೌಡಕಾರರ ಬೆಂಬಲದಿಂದ ಊರಿನಲ್ಲಿ ನಾನೇ ಗಂಡುಗಲಿ ಎಂದು ಮೆರೆಯಲೇಬೇಕು. ಹಂತ ಹಂತವಾಗಿ ಈ ನಾಗರಾಜನ ಮನ ಚಂಚಲ ಮಾಡಿದ ಆ ಗೌಡ ಇಂದು ನನಗೆ ಎದುರಾಗಿ ನಿಂತರೆ ಇದೇ ಪಿಸ್ತೂಲಿನ ಅಂತ್ಯ ತಂದು ಬಿಡುವ ಅವನ ಪ್ರಾಣ ಪಕ್ಷಿಗೆ. ಈ ಗೌಡ ಕಣ್ಣಿಟ್ಟ ಹೆಣ್ಣಿನ ಜೊತೆ ತಿರುಗಿದರೆ ಈ ನಾಗರಾಜ ತಿರುಗೋಣ ಅವನ ಟ್ರೆಸುರಿ ಎತ್ತ. ನಾಗರಾಜ್ ಏನದು ಕೈಯಲ್ಲಿ ಹಿಡಿದದ್ದು? ಹೊಣ ತುಂಬಿದ ಸೂಟ್ ಕೇಸ್. ಬಾಯಿ ಮುಚ್ಚು ಬಡವ. ನನ್ನ ಮನೆ ಅಣ್ಣ ತಿಂದು ನನಗೆದುರು ಮಾತಾಡ್ತೀಯ, ನಿನ್ನನ್ನು ಸುಟ್ಟು ಹಾಕ್ತೀನಿ. ಅನ್ಯಾಯದಿಂದ ಕೊಟ್ಟು ಉಪ್ಪಿದ ನಿನ್ನ ಶ್ರೀಮಂತಿಕೆ ಹಣನ ಬಡವರಿಗೆ ಹಂಚುವುದಕ್ಕಾಗಿ. ಬಾಯಿ ಮುಚ್ಚು ಬಡವ. ನನ್ನನ್ನು ಎದುರು ಹಾಕಿಕೊಂಡು ಮಾತಾಡ್ತೀಯಾ? ಸುಮ್ಮನೆ ಹೊರಟೋಗಲಿಲ್ಲ. ಹೇ ಗೌಡ, ಅದು ನಿನ್ನಂತ ಗೌಡನಿಗೆ ಎಂದಿಗೂ ಸಾಧ್ಯವಿಲ್ಲ ಗೌಡ. ನನ್ನಿಂದ ಸಹಾಯ ಪಡೆದುಕೊಂಡು
ದೊಡ್ಡ ಪುಡಾರಿ ಎಡಿಸಿಕೊಂಡಿರುವ ನಿನ್ನ ಸೊಕ್ಕನ್ನು ಅಡಗಿಸುವುದಕ್ಕಾಗಿ ನಾನು ನಿನ್ನ ಮನೆಯಲ್ಲಿ ಕಾಲಿಟ್ಟದ್ದು. ಕೋಪ ತಾಪದ ಮಧ್ಯದಲ್ಲಿ ನಾನು ನೋಡಿ ಭಾಗಿಯಾಗಿ ನಿನ್ನ ಶ್ರೀಮಂತಿಕೆ ರಾಶಿಯನ್ನು ಮುಗಿಲೆತ್ತರಕ್ಕೆ ಕೂಡಿಸಿದ್ದೇನೆ. ನನಗೆ ಮಾಡಿದ ನೀನು ಅನ್ಯಾಯಕ್ಕಾಗಿ ಅದರಿಂದ ಕತ್ತೊಯ್ತಿದ್ದೇನೆ. ಗಂಡಸರ ಬೇರು ನಿನ್ನಲ್ಲಿದ್ದರೆ ತೆಗೆದುಕೊಳ್ಳೋದನ್ನು ಏನಾಗ ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದ ನನ್ನ ಮಗನ ರಂಜೆಯಾದ ನಿನ್ನ ತಾಯಿಯಿಂದ ದೂರಾಗಿ ನಾನು ತಿಂದು ಉಗುಳಿದ ಎಂಚಲ್ಲಿ ಕಿಕ್ಕಿದ ನಾಯಿ ನನ್ನ